ಮನೆಯೊಳಗೆ ಅಥವಾ ಹೊರಗಡೆ ಗಾರ್ಡನಿಂಗ್ ಮಾಡೋದೊಂದು ಕಲೆ. ಯಾವ ಗಿಡಗಳನ್ನ ನೆಡಬೇಕನ್ನೋ ನಿರ್ಧಾರದಿಂದ ಇದು ಆರಂಭವಾಗುತ್ತೆ. ಋತುಮಾನ ಬದಲಾದಂತೆ ಅವನೀಡೋ ಅನುಭವಗಳನ್ನ ಲೆಕ್ಕ ಹಾಕಿಕೊಂಡೇ ಗಿಡಗಳ ಆಯ್ಕೆ ಮಾಡಬೇಕು. ಇನ್ನು ಗಿಡಗಳನ್ನು ನೆಡುವ ಪಾಟ್ಗಳೇ ಅವುಗಳ ಅಂದವನ್ನು ಮತ್ತಷ್ಟು ಹೆಚ್ಚಿಸುತ್ತೆ. ಇವುಗಳಲ್ಲಿ ಟ್ರಾಲಿಗೆ ಅಗ್ರಸ್ಥಾನ, ಅನನ್ಯ ವಿನ್ಯಾಸ, ಅವುಗಳನ್ನು ಎಲ್ಲಿಡುತ್ತವೆ ಅನ್ನೋದ್ರ ಮೇಲೆ ಈ ಸೌಂದರ್ಯ ನಿರ್ಧಾರ ಆಗುತ್ತೆ. ಇಂಟೀರಿಯರ್ ಡೆಕೋರೇಷನ್ಗಳ ಐಡಿಯಾಗಳನ್ನ ನೀವು ಮಾಡುವುದಾದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಸೂರ್ಯನ ಬೆಳಕು ಬೇಡುವ ಗಿಡಗಳನ್ನು ಕಿಟಕಿಯಲ್ಲಿ ಬಾಕ್ಸ್ ಪ್ಲಾಂಟರ್ಸ್ನ ಮೂಲಕ ಇಡಬಹುದು. ಇನ್ನು ಹೂ ಬಿಡುವ ಸಸ್ಯಗಳು ಅಂದದ ಜೊತೆ ಮನೆಯನ್ನ ಸುವಾಸನೆಯುಕ್ತವಾಗಿಡುತ್ತೆ. ಕೆಂಪು ಬಣ್ಣದ ಎಲೆಯುಳ್ಳ ಪಾನ್ಸೆಟಿಯಾ, ಒಲಿಯಾಂಡರ್, ಡಾಲಿಯಾ, ಗುಲಾಬಿ, ಜಿನ್ಲಿಯಾ, ಸಾಲ್ವಿಯಾ ಗಿಡಗಳು ಮನೆಯ ಒಳಾಂಗಣಕ್ಕೆ ಬಣ್ಣದ ಮೆರುಗು ನೀಡುತ್ತೆ. ಚಿಕ್ಕ ಜಾಗವಿದ್ರೆ ಅದರಲ್ಲೂ ಕೂಡ ವ್ಯವಸ್ಥಿತವಾಗಿ ಇಂತಹ ವ್ಯವಸ್ಥೆ ಮಾಡಿಕೊಳ್ಳಬಹುದು. ಬಾಕ್ಸ್ ಪ್ಲಾಂಟರ್ ಗಳನ್ನ ಇಡಬಹುದು. ಇನ್ನು ಚಿಕ್ಕ ಬುಟ್ಟಿಯಲ್ಲಿರುವ ಕಲ್ಲುಗಳ ನಡುವೆ ನೀರು ಹರಿಯುವಂತೆ ಮಾಡುವುದು ಸಹ ಇಂಟೀರಿಯರ್ ಡೆಕೋರೇಷನ್ ನ ಮತ್ತೊಂದು ಐಡಿಯಾ. ಬರ್ಡ್ ಬಾತ್, ಗಾರ್ಡನ್ ಸೀಟಿಂಗ್, ವಿಂಡ್ ಚಿಮ್ ಇಂತಹ ಸುಂದರ ಕಲಾತ್ಮಕ ಪಾಟ್ಗಳು ಬಾಲ್ಕನಿಗೆ ಅತ್ಯಂತ ಹೆಚ್ಚು ಹೊಂದಿಕೆಯಾಗುತ್ತವೆ. ಇನ್ನು ವರ್ಟಿಕಲ್ ಗಾರ್ಡನ್ಗೆ ಮತ್ತೊಂದು ಪರ್ಯಾಯವಿದೆ. ಅದೇನೆಂದ್ರೆ ಪಾಟ್ಗಳಲ್ಲಿ ಬೆಳೆಸುವ ಸಸ್ಯಗಳು, ಬಳ್ಳಿಗಳು, ಬೋಗನ್ವೆಲ್ಲಾ, ಫಿಕಸ್ ಗಳನ್ನು ಟ್ರಾಲಿ ಅಥವಾ ಚೌಕಟ್ಟಿನಲ್ಲಿ ಬೆಳೆಸಬಹುದು. ಇನ್ನು ರ್ಯಾಕ್ ಗಳಲ್ಲಿ ಇಟ್ಟು ಅದರಲ್ಲೂ ಕೂಡ ಪಾಟ್ ಗಿಡಗಳನ್ನು ಇಡಬಹುದು. ಈ ಮೂಲಕ ಗೋಡೆಯಲ್ಲಿ ಹಸಿರಿನ ಜೊತೆ ಬಣ್ಣ ಬಣ್ಣದ ಹೂಗಳ ಚಿತ್ತಾರ ಬಿಡಿಸಬಹುದು. ಇನ್ನು ಇಂಟೀರಿಯರ್ ಡೆಕೋರೇಷನ್ ನ ಮತ್ತೊಂದು ಭಾಗವಾಗಿ ಕಿಚನ್ ನಲ್ಲಿ ಕೊತ್ತಂಬರಿ, ಶುಂಠಿ, ಕರಿಬೇವು, ಹಸಿಮೆಣಸಿನಕಾಯಿ, ಸಲಾಡ್, ಗ್ರೀನ್ ಗಿಡಗಳನ್ನ ಬಾಕ್ಸ್ ಗಳಲ್ಲಿ ಇಟ್ಟು ಬೆಳೆಸಬಹುದು. ಕಿಚನ್ನೊಳಗೆ ಜಾಗವಿಲ್ಲದಿದ್ದರೆ ಕಿಚನ್ ನಿಂದ ಹೊರಚಾಚಿರುವ ಬಾಲ್ಕನಿ ಗೋಡೆಯಲ್ಲಿ ಇದನ್ನು ಇಡಬಹುದು. ಇದು ರಿಫ್ರೆಶಿಂಗ್ ನೋಟ ನೀಡೋದು ಮಾತ್ರವಲ್ಲ, ಇವುಗಳನ್ನ ಅಡುಗೆಯಲ್ಲೂ ಬಳಸಬಹುದಾಗಿರೋದ್ರಿಂದ ಇನ್ನು ಹೆಲ್ದಿಯಾಗಿರಬಹುದು. ಇನ್ನು ಕಿಚನ್ ನಲ್ಲಿ ಜಾಗ ಹೆಚ್ಚಿದ್ರೆ ಇಂಡೋರ್ ಗ್ಲಾಸ್ ಗಾರ್ಡನ್ ಕೂಡ ಮಾಡಬಹುದು. ಇವುಗಳ ನಿರ್ವಹಣೆ ಸುಲಭವಾಗಿದ್ದು ಒಂದು ಮೂಲೆಯಲ್ಲಿ ಗ್ಲಾಸ್ ಕಂಟೈನರ್ ಅನ್ನು ಇಟ್ಟರೆ ಮುಗೀತು. ಇದರಲ್ಲಿ ಮನೆಯಲ್ಲಿ ಬಿಸಾಡುವ ಜ್ಯಾಮ್ ಜಾರ್, ವೇಸ್ಟ್ ಇನ್ನಿತರ ಗಾಜಿನ ಸಾಮಗ್ರಿಗಳನ್ನು ಬಳಸಬಹುದು. ಇನ್ನು ನಿಮ್ಮ ಟೆರೇಸ್ ನಲ್ಲಿ ಸಾಕಷ್ಟು ಜಾಗವಿದ್ರೆ, ವಿಸ್ತಾರವಾಗಿದ್ರೆ ಬಾಳೆ, ಪಪ್ಪಾಯಿ ಗಿಡಗಳನ್ನು ಕೂಡ ಬೆಳೆಸಬಹುದು. ಜರ್ಮನ್ ಅಥವಾ ಚೈನಾ ಹೆಬಿಸ್ಕಸ್ ಸಸ್ಯಗಳನ್ನು ಕೂಡ ಬೆಳೆಸಿ ಅಲ್ಲೊಂದು ಸೀಟಿಂಗ್ ಅಥವಾ ಪಾತ್ವೆ ನಿರ್ಮಿಸಿದರೆ ಸಂಜೆಯ ವೇಳೆ ಆಹ್ಲಾದಕರ ಅನುಭವ ಪಡೆಯಬಹುದು. ನಮಸ್ಕಾರ. ಸದಾ ಮೇಕಪ್ ನಲ್ಲಿ ಮುಳುಗಿರೋ ಸುಂದರಿಯರಿಗೆ ಮೇಕಪ್ ಅಲ್ಲಿ ಸೈಡ್ ಎಫೆಕ್ಟ್ಸ್ ಇಲ್ಲ ಇರೋ ನ್ಯಾಚುರಲ್ ಬ್ಯೂಟಿ ಟಿಪ್ಸ್ ನಿಂದಾನೇ ಸೌಂದರ್ಯ ಕಾಪಾಡ್ಕೊಳ್ತೀನಿ ಅನ್ನೋ ಹೆಣ್ಣು ಮಕ್ಕಳಿಗೆ, ಮನೆಯಲ್ಲಿ ಕ್ರಿಯೇಟಿವ್ ಕಲೆಗಳನ್ನ ಮಾಡೋ ಗೃಹಿಣಿಯರಿಗೆ, ಮೇಕಪ್ ಅಲ್ಲಿ ಆಕ್ಸೆಸರೀಸ್ ಇರಲಿ, ಸದಾ ವೆರೈಟಿ ಬೈ ಸೋ ಕಾಲೇಜ್ ಕ್ವೀನ್ ಗಳಿಗೆ ನಿಮ್ಮ ನೆಚ್ಚಿನ ಚೆಂದುಳಿ ಚೆಲುವೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಗೆಳತಿ ಇಂಚರಾ. ಇವತ್ತಿನ ನಮ್ಮ ಚೆಂದುಳಿ ಚೆಲುವೆ ಸಂಚಿಕೆಯಲ್ಲಿ ನಾವು ನಿಮಗೆ ಪರಿಚಯಿಸ್ತಾ ಇರುವಂತದ್ದು ಇಂಟೀರಿಯರ್ ಡೆಕೋರೇಷನ್, ಇಂಟೀರಿಯರ್ ಡಿಸೈನಿಂಗ್ ಬಗ್ಗೆ. ಆ ಇಂಟೀರಿಯರ್ ಡಿಸೈನಿಂಗ್ ಅಂತ ಹೇಳಿದಾಗ ನೀವು ಸಾಕಷ್ಟು ಸ್ಟೋರ್ ಗಳಿಗೆ ಹೋಗಿ ಬೇರೆ ಬೇರೆ ಡೆಕೋರೇಟಿವ್ ಐಟಮ್ಸ್ ಗಳನ್ನ ಹುಡುಕ್ತಾ ಇರ್ತೀರಾ, ಬೇರೆ ಬೇರೆ ಡೆಕೋರೇಟಿವ್ ಐಟಮ್ ಐಡಿಯಾಗಳನ್ನ ಕೇಳ್ತಾ ಇರ್ತೀರಾ, ಬೇರೆ ಐಡಿಯಾಸ್ನ ತಂದು ನಿಮ್ಮಲ್ಲಿ ಇನ್ಕಾರ್ಪೊರೇಟ್ ಮಾಡ್ಕೊಂಡಿರ್ತೀರಾ. ಬಟ್ ಸ್ಟಿಲ್ ಇಂಟೀರಿಯರ್ ಡೆಕೋರೇಷನ್ ಅಂತ ಬಂದಾಗ ನಾವು ಅದನ್ನ ಗ್ರೀನರಿ ಅನ್ನೋ ಒಂದು ಕಾನ್ಸೆಪ್ಟ್ ನ ಅಳವಡಿಸ್ಕೊಳ್ಳೋದೇ ಆದ್ರೆ ಎಷ್ಟು ಚೆನ್ನಾಗಿರುತ್ತೆ, ಮನ್ಸಿಗೆ ಎಷ್ಟು ಖುಷಿ ಕೊಡುತ್ತೆ, ಎಷ್ಟು ನೆಮ್ಮದಿ ಕೊಡುತ್ತೆ, ಆರೋಗ್ಯಕ್ಕೂ ಹಿತಕರ ಅಂತ ಹೇಳ್ಬೋದಲ್ವಾ. ಇವತ್ತು ನಾವು ನಿಮ್ಗೆ ತೋರಿಸ್ತಾ ಇರುವಂತದ್ದು ಇಂಟೀರಿಯರ್ ಅಲ್ಲಿ ನೀವು ಗಾರ್ಡನಿಂಗ್ ಮಾಡೋದಾದ್ರೆ, ಹಸಿರುಮಯ ಮಾಡೋದಾದ್ರೆ ಯಾವ ರೀತಿ ಇರುತ್ತೆ ಅಂತ ಹೇಳಿ. ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ಜೊತೆ ಯಾರಿರ್ತಾರೆ ಅಂತ ಹೇಳೋದಕ್ಕೆ ಮುಂಚೆ ಚಿಕ್ಕದಾಗಿ ಇದ್ರ ಬಗ್ಗೆ ನಿಮ್ಗೆ ಇಂಟ್ರೊಡಕ್ಷನ್ ಕೊಡೋದಕ್ಕೆ ಇಷ್ಟಪಡ್ತೀನಿ. ಮನೆಯ ಒಳಭಾಗವನ್ನ ನೀವು ಹಸಿರುಮಯ ಆಗಿಸಿದ್ರಿ ಅಂತ ಹೇಳಿದ್ರೆ ಮನಸ್ಸಿಗೆ ಖುಷಿ ಸಿಗುತ್ತೆ, ಜೊತೆಗೆ ಆರೋಗ್ಯಕ್ಕೂ ಹಿತಕರ ಅಂತ ಹೇಳ್ಬೋದು. ಅಂಡ್ ಹೊರಗಡೆಯಿಂದ ಬರುವಂತಹ ಪೊಲ್ಯೂಷನ್ ಏನಿದೆ, ಈಗ ಜಾಸ್ತಿ ಆಗ್ತಾ ಇರುವಂತಹ ಈ ಪೊಲ್ಯೂಷನ್ ಇಂದ ಆಗುವಂತಹ ಸೈಡ್ ಎಫೆಕ್ಟ್ಸ್ ನ ತಡೆಗಟ್ಟಬಹುದು, ಜೊತೆಲಿ ಮನೆಯಲ್ಲೂ ಕೂಡ ಫ್ರೆಶ್ ಏರ್ ನ ನಾವು ಬ್ರೀತ್ ಮಾಡಬಹುದು. ಹಾಗಾದ್ರೆ ಇಂಟೀರಿಯರ್ ಅಲ್ಲಿ ಗ್ರೀನರಿನ ಇಟ್ಕೊಳ್ಬೇಕಂತಾದ್ರೆ, ಹಸಿರುಮಯ ಆಗಿಸ್ಬೇಕನ್ನೋದ
ಮಾಡೋದಾದ್ರೆ ಯಾವ ರೀತಿ ಪ್ಲಾಂಟ್ಸ್ ನೀವು ಹಾಕ್ಬೋದು, ಯಾವ ರೀತಿ ಗಾರ್ಡನಿಂಗ್ ಮಾಡ್ಬೋದು, ಇದೆಲ್ಲವನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮ್ಗೆ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆಯಲ್ಲಿದ್ದಾರೆ ಡೋರ್ ಪ್ಲಾಂಟ್ಸ್ ನ ಕೋ ಫೌಂಡರ್ ಆದಂತಹ ಅರ್ಚನಾ ಅವರು. ಅವರ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ನಮಸ್ಕಾರ ಮ್ಯಾಮ್, ವೆಲ್ಕಮ್ ಟು ದ ಶೋ. ನಮಸ್ತೆ. ನಾ ಹೇಳ್ತಾ ಇದ್ದೆ ವೀಕ್ಷಕರಿಗೆ, ಇಂಟೀರಿಯರ್ ಡೆಕೋರೇಷನ್, ಇಂಟೀರಿಯರ್ ಡಿಸೈನಿಂಗ್ ಅಂತ ಹೇಳಿದ ತಕ್ಷಣ ಬರೀ ಆರ್ಟಿಫಿಷಿಯಲ್ ಆಗಿರುವಂಥದ್ದೇ ಆಗೋದಿಲ್ಲ, ಬೇರೇನು ನಾವು ನ್ಯಾಚುರಲ್ ಆಗಿರುವಂಥದ್ರಲ್ಲೂ ಮಾಡಬಹುದು ಅಂತ. ಯಾಕಂದ್ರೆ ನಾವು ಜೀವ ಇಲ್ಲದೆ ಇರೋ ಒಂದು ಆರ್ಟಿಫಿಷಿಯಲ್ ಪ್ಲಾಂಟ್ ತಂದು ಅದರಿಂದ ಡೆಕೋರೇಟ್ ಮಾಡೋಕ್ಕಿಂತ ನ್ಯಾಚುರಲ್ ಆಗಿರುವಂಥದ್ರಿಂದ ಮಾಡೋದು ನಮ್ಗೆ ಫ್ರೆಶ್ ಏರ್ ಕೂಡ ಕೊಡುತ್ತೆ, ಖುಷಿನೂ ಕೊಡುತ್ತೆ ಅಂತ. ಸೊ ನೀವೇನು ಹೇಳಕ್ ಇಷ್ಟಪಡ್ತೀರಾ ಇಂಟೀರಿಯರ್ ಅಲ್ಲಿ ನಾವು ಗ್ರೀನರಿ ಡೆವಲಪ್ ಮಾಡೋದ್ರ ಬಗ್ಗೆ? ಇವಾಗ ಆಕ್ಚುಲಿ ಇಂಟೀರಿಯರ್ ಅಲ್ಲಿ ಗ್ರೀನರಿ ಡೆವಲಪ್ ಮಾಡೋದು ಒಂದು ಹೊಸ ಟ್ರೆಂಡ್. ಸೊ ಎಲ್ಲರೂ ಈಗ ದೇ ವಾಂಟ್ ಗ್ರೀನರಿ ಬೇಕು ಮನೆ ಒಳಗೆ ಹೊರಗೆ ಎಲ್ಲದೂ ಅಂತ ಆಸೆ ಪಡೋದು. ಇವಾಗಿರೋ ಪಲ್ಯೂಷನ್ಗೆ ಇದಕ್ಕೆ ಎಲ್ಲದಕ್ಕೋಸ್ಕರ ವಿ ಆರ್ ಲೈಕ್ ಕಮ್ ಅಪ್ ವಿತ್ ನ್ಯೂ ಕಾನ್ಸೆಪ್ಟ್ ವರ್ಟಿಕಲ್ ಗಾರ್ಡನ್ಸ್ ಅಂತ. ಸೊ ಇಟ್ಸ್ ಲೈಕ್ ಇಂಟೀರಿಯರ್ ಡೆಕೋರೇಟರು ಆಗುತ್ತೆ, ಪ್ಲಸ್ ಹೆಲ್ತ್ ವೈಸು ಇಸ್ ಏರ್ ಪ್ಯೂರಿಫೈಯರ್. ಎಸ್, ಸೊ ಫ್ರೆಶ್ ಏರ್ ನಾವು ಬ್ರೀತ್ ಮಾಡ್ಬೇಕನ್ನೋದಾದ್ರೆ ಮನೆಯಲ್ಲೂ ಒಳಗಡೆ ಪ್ಲಾಂಟ್ಸ್ ಇಟ್ಕೊಳ್ಬೋದು. ಈಗ ಗಾರ್ಡನ್ ಅಂತ ಹೇಳಿದ ತಕ್ಷಣ ಮನೆಯಿಂದ ಹೊರಗಡೆ ಕೊಟ್ಟಿರುವಂತಹ ಜಾಗದಲ್ಲಿ ನಾವು ಗಾರ್ಡನ್ ಡೆವಲಪ್ ಮಾಡೋದು ಕಾಮನ್ ಅಂತ ಹೇಳ್ಬೋದು. ಅಂಡ್ ಇತ್ತೀಚೆಗೆ ಎಲ್ಲ ಕಡೆ ಇರುವಂತದ್ದೆಲ್ಲ ಕಾಂಪ್ಯಾಕ್ಟ್ ಸ್ಪೇಸ್, ಎಲ್ಲೂ ಜಾಸ್ತಿ ನಾವು ಸ್ಥಳಾವಕಾಶ ಕೊಡಲ್ಲ ಮನೆ ಸುತ್ತಮುತ್ತಲು ಗಾಳಿಗಾಗ್ಲಿ ಅಥವಾ ಬೆಳಕಿಗಾಗ್ಲಿ ಅಥವಾ ಪ್ಲಾಂಟ್ಸ್ ಹಾಕೋದಕ್ಕಾಗ್ಲಿ. ಸೊ ಕಾಂಪ್ಯಾಕ್ಟ್ ಏರಿಯಾಸ್ ಅಲ್ಲಿ ನಾವು ಈ ತರ ಗಾರ್ಡನಿಂಗ್ ಮಾಡ್ಬೇಕು ಅನ್ನೋದಾದ್ರೆ ಅದಕ್ಕೊಂದು ಸ್ಟ್ರಾಂಗ್ ರೀಸನ್ ಇದೆ ಅನ್ನೋದಾದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಮೊದಲಿನ ಕಾಲದಲ್ಲಿ ಮೊದಲೆಲ್ಲ ಜಾಗ ಚಿಕ್ಕದು ಅಂತ ಅಂದ್ಬಿಟ್ಟು ಕೆಳಗಡೆ ಫ್ಲೋರ್ ಮೇಲೆಲ್ಲ ಪಾಟ್ಸ್ ಇಟ್ಕೊತಾ ಇದ್ರು. ಸೊ ಎಷ್ಟು ಜಾಸ್ತಿ ಏನಂದ್ರೆ ಒಂದು 10 ಗಿಡ 15 ಗಿಡ ಮ್ಯಾಕ್ಸಿಮಮ್ ಇಡ್ಬೋದು. ಆಮೇಲೆ ಕೆಳಗೆಲ್ಲ ವಾಟ್ರಿಂಗು, ತಿರ್ಗಾ ಅದು ಮೇಂಟೆನೆನ್ಸು, ಗಲೀಜಾಗೋದು, ಎಲ್ಲ ಥರ ಪ್ರಾಬ್ಲಮ್ಸ್ ಇರ್ತಾ ಇತ್ತು. ಅದಕ್ಕೋಸ್ಕರ ಇವಾಗ ವರ್ಟಿಕಲ್ ಗಾರ್ಡನ್ ಕಾನ್ಸೆಪ್ಟ್ ಹೊಸದಾಗಿ ಡೆವಲಪ್ ಆಗಿರೋದು. ಸೊ ನೀವು ಚಿಕ್ಕ ಜಾಗದಲ್ಲೇ ಯು ಕ್ಯಾನ್ ಸಿ ಆಲ್ಮೋಸ್ಟ್ 1000 ಪ್ಲಾಂಟ್ಸ್ ಇದೆ. ಸೊ ಅದರಲ್ಲಿ ಬರೋ ಫ್ರೆಶ್ ಏರು ಇದು ಎಲ್ಲ ನಿಮ್ಗೆ ಟೋಟಲ್ ಡಿಫ್ರೆಂಟು, ಮತ್ತು ಆ ಲುಕ್ಸು ಡೆಕೋರೇಟಿವ್ ಇದಕ್ಕೋಸ್ಕರ ಈಗ ಎಲ್ಲರೂ ವರ್ಟಿಕಲ್ ಗಾರ್ಡನ್ಗೋಸ್ಕರ ಇಷ್ಟಪಡ್ತಾರೆ. ಎಸ್, ವೀಕ್ಷಕರೇ ನೋಡ್ತಾ ಇದ್ದೀರಲ್ಲ, ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಇಂಟೀರಿಯರ್ ಡಿಸೈನಿಂಗ್ ಅಲ್ಲಿ ನೀವು ಗ್ರೀನರಿ ಡೆವಲಪ್ ಮಾಡೋದಾದ್ರೆ ಯಾವ ರೀತಿ ಅಂತ ತೋರಿಸ್ತಾ ಇದ್ದೀವಿ. ಸೊ ಇದೇ ರೀತಿ ನೀವು ಹಸಿರನ್ನ ನಿಮ್ಮ ಮನೆಯ ಒಂದು ಅವಿಭಾಜ್ಯ ಅಂಗ ಮಾಡೋದು ಒಂದು ಟ್ರೆಂಡ್ ಆಗಿದೆ ಅಂತ ಹೇಳ್ಬೋದು. ಸೊ ಹೊರಗಡೆಯಿಂದ ಬರ್ತೀರಾ ಅಂತ ಹೇಳಿದ್ರೆ ಒಂದು ಫ್ರೆಶ್ ಏರ್ ಬ್ರೀತ್ ಮಾಡ್ಬೇಕು ಅಂತ ಹೇಳಿದ್ರೆ, ಅಥವಾ ಹೊರಗಡೆ ಓಡಾಡುವಂತಹ ಗಾಡಿಗಳ ಹೆಡ್ಲೈಟ್ಸ್ ಇಂದ ಕಿರಿಕಿರಿ ನಿಮ್ಗೆ ಆಗ್ತಿದೆ ಅಂತ ಹೇಳಿದ್ರೆ, ಇಲ್ಲ ಪೊಲ್ಯೂಟೆಡ್ ಏರ್ ಇದೆ ಅದನ್ನ ನಾನು ಫ್ರೆಶ್ ಏರ್ ಬ್ರೀತ್ ಮಾಡ್ಬೇಕು ಮನೆಯಲ್ಲಿ ಫ್ರೆಶ್ ಇರಬೇಕು ಅಂತ ಹೇಳೋದಾದ್ರೆ, ಈ ರೀತಿ ಕೂಡ ನೀವು ಡೆವಲಪ್ ಮಾಡ್ಕೊಳ್ಬಹುದು. ಜೊತೆಯಲ್ಲಿ ಚಿಕ್ಕ ಪುಟ್ಟದಾಗಿ ಪೌಚಸ್ಗಳು, ಅದಕ್ಕೆ ಅಂತಲೇ ವಿಶೇಷವಾಗಿ ವಿನ್ಯಾಸಗೊಳಿಸಿದಂತಹ ಪೌಚಸ್ಗಳು ಸಿಗುತ್ತವೆ. ಒಂದು ಸತಿ ನೀವು ಇದನ್ನ ತಂದು ಪ್ಲಾಂಟ್ ಮಾಡಿದ್ರಿ ಅಂತ ಹೇಳಿದ್ರೆ ವರ್ಷ ಪೂರ್ತಿ ನಿಮ್ಮ ಒಂದು ಮನೆಯ ಗೋಡೆ ಏನಿದೆ ಇದನ್ನ ಗ್ರೀನ್ ಆಗಿ ನೀವು ಇಟ್ಕೊಳ್ಬಹುದು ಅಂತ ಹೇಳ್ಬೋದು. ಸೊ ಮತ್ತಷ್ಟು ಮಾಹಿತಿಯನ್ನ ನೀಡ್ತೀವಿ ಇದ್ರ ಬಗ್ಗೆ. ಅದಕ್ಕೂ ಮುಂಚೆ ಚಂದುಳ್ಳಿ ಚೆಲುವೆ ಕಾರ್ಯಕ್ರಮದಲ್ಲಿ ಚಿಕ್ಕದೊಂದು ವಿರಾಮ ತಗೊಂಡು ಬೇಗ ವಾಪಸ್ ಆಗ್ತೀವಿ, ಕಾಯ್ತಾ ಇದ್ದೀವಿ.